ನಮಸ್ಕಾರ, ಈ ಡಿಜಿಟಲ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕೆಪಿಸಿಸಿ ಅಧ್ಯಕ್ಷ ಡಾ ಜಿ ಪರಮೇಶ್ವರ್ ಹೊಸ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸುವ ಸಾಧ್ಯತೆ ಇದೆ. ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ಗೆ ಸಚಿವ ಸ್ಥಾನ ನೀಡಬೇಕೆಂದು ಬೆಂಬಲಿಗರು ಒತ್ತಾಯಿಸಿದ್ದಾರೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಎಚ್ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಹೀಗಾಗಿ ಸಚಿವ ಸ್ಥಾನಕ್ಕೆ ಶಾಸಕರ ಪೈಪೋಟಿ ನಡೆದಿದೆ. ಅನುಭವಿಗಳು ಹೆಚ್ಚು ಬಾರಿ ಗೆದ್ದವರಿಗೆ ಸಂಪುಟದಲ್ಲಿ ಅವಕಾಶ ಸಾಧ್ಯ ಎನ್ನಲಾಗಿದೆ. ಜೊತೆಗೆ ಸಂಪುಟದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಪಕ್ಷ ಸಮತೋಲನ ಕಾಪಾಡಿಕೊಳ್ಳಬೇಕಾಗಿದೆ. ಹೀಗಾಗಿ ನಿರೀಕ್ಷೆ ಮಾಡಿದವರಿಗೆಲ್ಲ ಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆ ಇಲ್ಲ. ತುಮಕೂರು ಜಿಲ್ಲೆಯಲ್ಲಿ ಯಾರ್ಯಾರಿಗೆ ಸಚಿವ ಹುದ್ದೆ ಸಿಗಬಹುದು ಎಂಬ ಲೆಕ್ಕಾಚಾರ ನಡೆದಿದೆ. ಜೆಡಿಎಸ್ನ ನಾಲ್ವರು, ಕಾಂಗ್ರೆಸ್ನ ಮೂವರು ಶಾಸಕರು ಜಿಲ್ಲೆಯಲ್ಲಿ ಗೆದ್ದಿದ್ದಾರೆ. ಈ ಪೈಕಿ ಡಾ ಜಿ ಪರಮೇಶ್ವರ್ ಉಪಮುಖ್ಯಮಂತ್ರಿಯಾಗಿ ಸಂಪುಟ ಸೇರುವುದು ಖಚಿತ ಎಂದು ಹೇಳಲಾಗುತ್ತಿದೆ. ಇನ್ನು ಉಳಿದಂತೆ ಜಿಲ್ಲೆಯ ಇನ್ಯಾರಿಗೆ ಮುಖ್ಯಮಂತ್ರಿ ಸ್ಥಾನ ದೊರೆಯಬಹುದೋ ಕಾದು ನೋಡಬೇಕಿದೆ. ಶಿರಾದ ಜೆಡಿಎಸ್ನ ಬಿ ಸತ್ಯನಾರಾಯಣ್, ಪಾವಗಾಡದ ಕಾಂಗ್ರೆಸ್ನ ವೆಂಕಟರಮಣಪ್ಪ ಹಿರಿಯ ರಾಜಕಾರಣಿಗಳು ಸಚಿವರಾಗಿ ಕೆಲಸ ಮಾಡಿದವರು. ಇವರು ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ದಾರೆ. ಆದರೆ ಇವರಿಗೆ ಮಂತ್ರಿ ಪದವಿ ಸಿಗುವ ಸಾಧ್ಯತೆ ಕಮ್ಮಿ. ಜೆಡಿಎಸ್ನಿಂದ ಗುಬ್ಬಿ ಎಸ್ಆರ್ ಶ್ರೀನಿವಾಸ್, ಮಾದುಗಿರಿಯ ಎಂಬಿ ವೀರಭದ್ರಯ್ಯ, ತುಮಕೂರು ಗ್ರಾಮಾಂತರ ಗೌರಿಶಂಕರ್ ಹಾಗೂ ಕುಣಿಗಲ್ ಕ್ಷೇತ್ರದ ಕಾಂಗ್ರೆಸ್ನ ಡಾ ರಂಗನಾಥ್ ಇದ್ದಾರೆ. ಇವರಲ್ಲಿ ಗುಬ್ಬಿಯ ಎಸ್ಆರ್ ಶ್ರೀನಿವಾಸ್ ಸತತ 4 ಬಾರಿ ಶಾಸಕರಾಗಿ ಉಳಿದವರಿಗಿಂತ ರಾಜಕೀಯ ಕ್ಷೇತ್ರದಲ್ಲಿ ಅನುಭವಿಯಾಗಿದ್ದಾರೆ. ಜಿಲ್ಲೆಯಲ್ಲಿ ಡಾ ಪರಮೇಶ್ವರ್ ಜೊತೆ ಇನ್ನೊಂದು ಮಂತ್ರಿ ಪದವಿ ಸಿಕ್ಕರೆ ಅದು ಎಸ್ಆರ್ ಶ್ರೀನಿವಾಸ್ ರವರಿಗೆ ದೊರೆಯಬಹುದು. ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿ ಸ್ಥಾನ ಪಡೆಯಲು ಸಾಧ್ಯವಿದ್ದ ಶಿರಾದಲ್ಲಿ ಟಿವಿ ಜಯಚಂದ್ರ, ಮಧುಗಿರಿಯಲ್ಲಿ ಕೆಎನ್ ರಾಜಣ್ಣ ಸೋತು ಅವಕಾಶ ವಂಚಿತರಾಗಿದ್ದಾರೆ. ಜೆಡಿಎಸ್ನಲ್ಲಿ ಹಿರಿಯರಾಗಿದ್ದ ಕುಣಿಗಲ್ನ ಡಿ ನಾಗರಾಜಯ್ಯ, ತುರುವೇಕೆರೆಯ ಎಂಡಿ ಕೃಷ್ಣಪ್ಪ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಸೋತು ಮಂತ್ರಿ ಸ್ಥಾನವನ್ನ ಕಳೆದುಕೊಂಡಂತಾಗಿದೆ. ಬಿಜೆಪಿಯಲ್ಲೂ ಇದೇ ಪರಿಸ್ಥಿತಿ. ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುರೇಶ್ ಗೌಡರು ಗೆದ್ದು ಬಿಜೆಪಿ ಸರ್ಕಾರ ಬಿದ್ದಿದ್ದರೆ ಖಚಿತವಾಗಿ ಕ್ಯಾಬಿನೆಟ್ ದರ್ಜೆ ಸಚಿವರಾಗುತ್ತಿದ್ದರು. ಈ ಬಾರಿ ಬಿಜೆಪಿ ಸರ್ಕಾರ ಬಂದಿದ್ದರೆ ಚಿಕ್ಕನಾಯಕನಹಳ್ಳಿಯ ಜೆಸಿ ಮಾಧುಸ್ವಾಮಿ, ಟಿಪಟೂರಿನ ಬಿಸಿ ನಾಗೇಶ್ ಮಂತ್ರಿ ಸ್ಥಾನಕ್ಕೆ ಪ್ರಯತ್ನಿಸಲು ಅವಕಾಶವಿತ್ತು. ತುಮಕೂರು ನಗರದ ಸಮಸ್ಯೆ ಬಗೆಹರಿಸಲು ಶಾಸಕ ಜಿಬಿ ಜ್ಯೋತಿ ಗಣೇಶ್ ನಗರ ಪ್ರವಾಸ ಮಾಡಿ ಸ್ಪಂದಿಸಬೇಕೆಂದು ನಾಗರಿಕರು ಒತ್ತಾಯಿಸಿದ್ದಾರೆ. ತುಮಕೂರು ನಗರ ಕ್ಷೇತ್ರದಿಂದ ನೂತನವಾಗಿ ಆಯ್ಕೆಯಾದ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ರವರು ನಗರದಲ್ಲಿರುವ ಬಹಳಷ್ಟು ಸಮಸ್ಯೆಗಳ ನಿವಾರಣೆಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ತುಮಕೂರು ನಗರವು ಬೆಂಗಳೂರಿಗೆ ಸಮೀಪದಲ್ಲಿದ್ದರೂ ಅಭಿವೃದ್ದಿ ವೇಗ ಕಡಿಮೆಯಾಗಿದ್ದು ಸ್ಮಾರ್ಟ್ ಸಿಟಿ ಮಾಡುವಲ್ಲಿ ವಿವಿಧ ಯೋಜನೆಗಳನ್ನು ರೂಪಿಸಿದರೂ ತ್ವರಿತಗತಿಯಲ್ಲಿ ಕಾರ್ಯಾರಂಭವಾಗಿಲ್ಲ. ತುಮಕೂರಿನ ಬಟವಾಡಿ ಬಳಿ ಸಾಕಷ್ಟು ಅಪಘಾತ ಸಂಭವಿಸುತ್ತಲೇ ಇದ್ದು ಈ ಪ್ರದೇಶದಲ್ಲಿ ವೃತ್ತ ನಿರ್ಮಿಸಿ ಸಿಗ್ನಲ್ ಲೈಟ್ ಅಳವಡಿಸುವ ಮೂಲಕ ಅಪಘಾತ ಪ್ರಮಾಣ ಕಡಿಮೆ ಮಾಡಬಹುದು. ಸಂಸದರು ಹಾಗೂ ಹಿಂದಿನ ಶಾಸಕರು ಬಟವಾಡಿಗೆ ಸಾಕಷ್ಟು ಬಾರಿ ಭೇಟಿ ನೀಡಿ ಪರಿಶೀಲಿಸಿದರೂ ಯಾವುದೇ ರೀತಿ ಕ್ರಮ ಜರುಗಿಸಲಿಲ್ಲವೆಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಶಿರಾಗೇಟ್, ಕ್ಯಾಸಂದ್ರ ಹಾಗೂ ಗುಬ್ಬಿಗೇಟ್ ಈ ಪ್ರದೇಶಗಳಲ್ಲಿ ತ್ವರಿತವಾಗಿ ಸಿಗ್ನಲ್ ಲೈಟ್ ಅಳವಡಿಸುವುದು ಅತ್ಯವಶ್ಯಕವಾಗಿದೆ. ಇದರಿಂದಾಗಿ ಅಪಘಾತ ಪ್ರಮಾಣ ಕಡಿಮೆಯಾಗಲಿದೆ. ತುಮಕೂರಿನಲ್ಲಿ ಎಲ್ಲೆಡೆ ನೋಡಿದರೂ ಕಸದ ರಾಶಿ, ಚರಂಡಿಗಳು ತುಂಬಿ ತುಳುಕುತ್ತಿದೆ. ಈಗ ಮಳೆಗಾಲ ಆರಂಭವಾಗಿರುವುದರಿಂದ ರೋಗ ರುಜಿನಗಳು ಹೆಚ್ಚಾಗಿ ಹರಡುವ ಸಾಧ್ಯತೆಗಳಿದೆ. ನೂತನ ಶಾಸಕರು ನಗರ ಪಾಲಿಕೆಯ ಅಧಿಕಾರಿಗಳನ್ನು ಕರೆದುಕೊಂಡು ಒಮ್ಮೆ ನಗರ ಪ್ರದರ್ಶನ ನಡೆಸಿದರೆ ಬಹಳಷ್ಟು ಸಮಸ್ಯೆಗಳು ಕಾಣಬರುತ್ತದೆ.
ನಾಮುಕ್ಕಾಲು ಭಾಗದಷ್ಟು ಬಡಾವಣೆಗಳಿಗೆ ನೀರು ಸರಬರಾಜು ಮಾಡಲಾಗುತ್ತಿದ್ದ ವಿದ್ಯಾನಗರದ ವಾಟರ್ ವರ್ಕ್ ಈಗ ಯಾವುದೇ ರೀತಿ ಅಭಿವೃದ್ಧಿ ಹೊಂದದೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ನೂತನ ಶಾಸಕರು ಒಮ್ಮೆ ವಾಟರ್ ವರ್ಕ್ಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿ ಗಮನಿಸಿ ಕಾರ್ಯಕಲ್ಪ ಕಲ್ಪಿಸುವುದು ಅವಶ್ಯಕವಾಗಿದೆ. ತುಮಕೂರು ನಗರದಲ್ಲಿ ಈಗ ಆಟೋ ಸೇರಿದಂತೆ ವಾಹನ ಸಂಚಾರ ಹೆಚ್ಚಳವಾಗಿದೆ. ಅದಕ್ಕೆ ತಕ್ಕಂತೆ ಸಂಚಾರಿ ಪೊಲೀಸರ ಕೊರತೆ ಪ್ರಮುಖವಾಗಿ ಕಾಡುತ್ತಿದೆ. ಸಂಚಾರಿ ಪೊಲೀಸರು ಬೆರಳೆಣಿಕೆಯಷ್ಟು ಮಂದಿ ಕಾರ್ಯನಿರ್ವಹಿಸುತ್ತಿದ್ದು ಎಎಸ್ಐ ಮತ್ತು ಸಬ್ಇನ್ಸ್ಪೆಕ್ಟರ್ಗಳು ಸಂಚಾರಿ ನಿಯಮ ಉಲ್ಲಂಘನೆ ಮಾಡುವವರ ವಿರುದ್ದ ಕೇಸು ಹಾಕುವುದರಲ್ಲೇ ತಲ್ಲೀನರಾಗಿದ್ದಾರೆ. ಸಂಚಾರಿ ಪೊಲೀಸರು ಕೇಸು ಹಾಕುವುದನ್ನು ಬಿಟ್ಟು ಹದಗೆಟ್ಟರುವ ಸಂಚಾರಿ ವ್ಯವಸ್ಥೆಯನ್ನು ಸರಿಪಡಿಸಲು ಮುಂದಾಗಬಹುದು ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಅಹವಾಲುಗಳನ್ನು ಸ್ವೀಕರಿಸಲು ಸಮಯ ನಿಗದಿ ಮಾಡುವ ಜೊತೆಗೆ ಕಚೇರಿಯನ್ನು ಆರಂಭಿಸಬೇಕೆಂದು ನಾಗರಿಕರು ನೂತನ ಶಾಸಕರನ್ನು ಒತ್ತಾಯಿಸಿದ್ದಾರೆ. ನಗರದಲ್ಲಿರುವ ಜ್ವಾಲಂತ ಸಮಸ್ಯೆ ನಿರ್ವಹಣೆಗೆ ಶಾಸಕರು ಯಾವ ರೀತಿ ಕಾರ್ಯಕಲ್ಪ ಕಲ್ಪಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಕುಣಿಗಲ್ ತಾಲೂಕು ಗೋವಿಂದಯ್ಯನ ಪಳ್ಯದ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಹರಿಸೇವೆ ಉತ್ಸವ ವೈಭವದಿಂದ ಜರುಗಿತು. ಕುಣಿಗಲ್ ತಾಲೂಕಿನ ಹುತ್ರದುರ್ಗ ಹೋಬಳಿಯ ಗೋವಿಂದಯ್ಯನ ಪಾಳ್ಯದಲ್ಲಿ ಶುಕ್ರವಾರ ರಾತ್ರಿ ಮಂಟೇಸ್ವಾಮಿ ಸಿದ್ದಪ್ಪಾಜಿರವರ ಹರಿಸೇವೆ ಉತ್ಸವ ಅದ್ದೂರಿಯಿಂದ ನೆರವೇರಿತು. ಗೋವಿಂದಯ್ಯ ಪಾಳ್ಯ ಸೇರಿದಂತೆ ಸುತ್ತಮುತ್ತಲ ಹತ್ತಾರು ಗ್ರಾಮಗಳ ಅಲ್ಪಸಂಖ್ಯಾತ ಜನ ಸ್ವಾಮಿಯ ಪ್ರಸಾದವಾಗಿ ಮಾಂಸಾಹಾರಿ ಊಟ ಸವಿದರು. ಗೋವಿಂದಯ್ಯನ ಪಾಳ್ಯದಲ್ಲಿ ಮಂಟೇಸ್ವಾಮಿ ಮಠವಿದ್ದು ಸಿದ್ದಪ್ಪಾಜಿರವರ ಗದುಗೆಯಿದೆ. ಸದರಿ ಮಠಕ್ಕೆ ಗೋವಿಂದಯ್ಯನ ಪಾಳ್ಯ, ಅಕ್ಕಿಮರಿಪಾಳ್ಯ, ಮಾದಪ್ಪನಹಳ್ಳಿ, ಇಪ್ಪಾಡಿ, ಸೀನಪ್ಪನಹಳ್ಳಿ, ಚಿಕ್ಕಹುಲಿಕಟ್ಟೆ, ಹುಲಿಕಟ್ಟೆ, ಚೌಡನಕುಪ್ಪೆ, ಹೊಸಕೆರೆ, ಹುಲಿದುರ್ಗ ಸೇರಿದಂತೆ ಹತ್ತಾರು ಗ್ರಾಮಗಳ ಭಕ್ತರು ನಡೆದುಕೊಳ್ಳುತ್ತಾರೆ. ಕೆಲವರು ಹರಿಕೆ ರೂಪದಲ್ಲಿ ಶ್ರೀಸ್ವಾಮಿಗೆ ಕುರಿಮೇಕೆ ಒಪ್ಪಿಸಿದರೆ ಮತ್ತೆ ಕೆಲವರು ಆಹಾರ ಧಾನ್ಯ ನಗದು ಸೇರಿದಂತೆ ವಿವಿಧ ವಸ್ತುಗಳನ್ನು ಹರಿಕೆ ರೂಪದಲ್ಲಿ ಸಲ್ಲಿಸುತ್ತಾರೆ. ಗದುಗೆಗೆ ಮೈಸೂರಿನ ಹರಿಸಿಂಗ್ ಸ್ವಾಮೀಜಿ ಪೂಜಾ ಕೈಂಕರ್ಯ ನೆರವೇರಿಸುತ್ತಿದ್ದು ಮೂರು ದಿನಗಳ ಮುಂಚೆ ಧಾರ್ಮಿಕ ವಿಧಿವಿಧಾನಗಳು ಪ್ರಾರಂಭಗೊಂಡು ಶುಕ್ರವಾರ ಹರಿಸೇವೆ ಉತ್ಸವದ ಅಂಗವಾಗಿ ಶ್ರೀಸ್ವಾಮಿಯ ವಿಗ್ರಹವನ್ನು ಗ್ರಾಮದ ಎಲ್ಲ ವರ್ಗದ ಮನೆಯವರ ಬಳಿ ಉಲಿ ವಾಹನೋತ್ಸವ ಅಲಂಕಾರ ಏರ್ಪಡಿಸಿ ಪೂಜೆಗೆ ಕೊಂಡೊಯ್ಯಲಾಗುತ್ತದೆ. ಗ್ರಾಮದ ಎಲ್ಲಾ ಮನೆಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ಹರಕೆ ರೂಪದಲ್ಲಿ ಸಲ್ಲಿಕೆಯಾಗುವ ಕುರಿ ಮೇಕೆ ಕೋಳಿಗಳ ಬಳಿ ಆಯೋಜಿಸಿದ ಈ ಅಡುಗೆ ತಯಾರಿಸಿ ಪ್ರಸಾದದ ರೂಪದಲ್ಲಿ ಸಾಮೂಹಿಕ ಅನ್ನಸಂತರ್ಪಣೆ ನೆರವೇರಿಸಲಾಗುತ್ತದೆ. ಗೋವಿಂದಯ್ಯನ ಪಾಳ್ಯ ಸೇರಿದಂತೆ ಪಕ್ಕದ ಚೌಡಪ್ಪನ ಕುಪ್ಪೆ ಇತರೆ ಗ್ರಾಮದ ಭಕ್ತಾದಿಗಳು ಸ್ವಯಂ ಪ್ರೇರಿತರಾಗಿ ಆಗಮಿಸಿ ಅಡುಗೆ ಮಾಡುವ ಕಾರ್ಯದಲ್ಲಿ ತೊಡಗಿಕೊಂಡರೆ ಗ್ರಾಮದ ಮಹಿಳೆಯರು ಮುದ್ದೆ ಅನ್ನ ತಯಾರಿಸುವ ಕಾರ್ಯದಲ್ಲಿ ತೊಡಗಿಕೊಳ್ತಾರೆ. ರಾತ್ರಿ ಮಹಾಪೂಜೆ ನಂತರ ಸಾಮೂಹಿಕವಾಗಿ ಮಾಂಸಾಹಾರಿ ಊಟವನ್ನು ಪ್ರಸಾದದ ರೂಪದಲ್ಲಿ ಉಣಿಸಲಾಗಿದ್ದು ಹತ್ತಾರು ಗ್ರಾಮಗಳ ಅಲ್ಪಸಂಖ್ಯಾತರ ಗ್ರಾಮಸ್ಥರು ಮಕ್ಕಳು ಮಹಿಳೆಯರು ಎಂದೇ ಶ್ರೀಸ್ವಾಮಿಯ ಪ್ರಸಾದ ಸ್ವೀಕರಿಸಿದರು. ಸಾಮೂಹಿಕ ಪ್ರಸಾದ ವಿತರಣೆ ತಡರಾತ್ರಿಯವರೆಗೂ ಮುಂದುವರೆದಿತ್ತು. ಗ್ರಾಮದ ಪ್ರಮುಖ ಹರೀಶ್ ಈ ಹರಿಸೇವೆ ಉತ್ಸವವನ್ನು ಕಳೆದ ಆರೇಳು ದಶಕದಿಂದ ಹತ್ತೂರಿನ ಗ್ರಾಮಸ್ಥರು ಸೇರಿಕೊಂಡು ಶ್ರದ್ದಾ ಭಕ್ತಿಯಿಂದ ಆಚರಿಸುತ್ತಾರೆ. ಶ್ರೀಸ್ವಾಮಿಯ ಗದುಗೆಗೆ ಹತ್ತೂರಿನ ಗ್ರಾಮಸ್ಥರು ನಡೆದುಕೊಳ್ಳುತ್ತಿದ್ದು ತಮ್ಮ ಕುಟುಂಬ ಗ್ರಾಮದ ರಕ್ಷಣೆಗೆ ಗ್ರಾಮ ದೇವತೆಯ ಜೊತೆಯಲ್ಲಿ ಶ್ರೀಸ್ವಾಮಿಯವರಿಗೂ ನಡೆದುಕೊಳ್ಳುತ್ತಿದ್ದಾರೆ. ಮೊದಲು ಸರಳವಾಗಿ ನಡೆಯುತ್ತಿದ್ದು ಈಗೀಗ ಸುತ್ತಮುತ್ತಲ ಗ್ರಾಮಗಳ ಜನರ ಜೊತೆಯಲ್ಲಿ ಬೇರೆ ಗ್ರಾಮದ ಜನರು ಬರುತ್ತಿರುವುದರಿಂದ ಹರಿಸೇವೆ ಉತ್ಸವ ಮತ್ತಷ್ಟು ರಂಗೇರಿದೆ ಎಂದರು. ಇದು ಸುಮಾರು 40 ವರ್ಷದಿಂದ ಇದು ಇಲ್ಲಿ ಇಲ್ಲಿ ಜಾತ್ರೆ ನಡೀತಾ ಇದೆ. ಹರಿಸೇವೆ ಅಂದ್ಬಿಟ್ಟು ಇಲ್ಲಿ ಸುಮಾರು ಒಂದು 10 ಊರಿನವ್ರು ಸೇರಿಕೊಂಡು ಸುತ್ತಮುತ್ತ ಹಳ್ಳಿಯಲ್ಲಿ ಇಪ್ಪಾಡಿ, ತಿಪ್ಪನಾಯಕನಹಳ್ಳಿ, ಅಕ್ಕಿಮರಿಪಾಳ್ಯ, ಚೌಡಕುಪ್ಪೆ, ಮಲಪ್ನಹಳ್ಳಿ ಇತರ ಸುಮಾರು ಒಂದು 10 ಊರಿನವ್ರು ಸೇರಿಕೊಂಡು ಇದು ಒಂದು ಈ ಜಾತ್ರೆ ವಿಜೃಂಭಣೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದು ತುಂಬ ಒಂದು ಸುಖವಾದ ದೇವರು. ಇದು ನಡ್ಕೊಂಡವರು ತುಂಬ 10 ವರ್ಷದ ವಯಸ್ಸಿನಿಂದಲೂ ನಮ್ಮ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಜಾತ್ರೆ ನಮ್ಮ ಗೋವಿಂದನಪಾಳ್ಯ ಗ್ರಾಮದಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ತಂದೆ ತಾತನ ಕಾಲದಿಂದನೂ ಬಹಳ ಸುಲಲಿತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗೂ ಪ್ರತಿ ವರ್ಷ ಮೇ ತಿಂಗಳಲ್ಲಿ ನಾವು ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ಒಂದು ಗ್ರಾಮದಲ್ಲಿ ಒಂದು ಅನ್ನ ಸಂತರ್ಪಣೆನ 6 ಹಳ್ಳಿಯಲ್ಲಿ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ರಾಜಧಾನಿಯ ರಾಜಕೀಯ ಚಟುವಟಿಕೆಗಳಿಂದಾಗಿ ಚುನಾವಣೆ ಮುಗಿದು ವಾರವಾದರೂ ಶಾಸಕರು ಕ್ಷೇತ್ರಕ್ಕೆ ಭೇಟಿ ನೀಡಲಾಗಿಲ್ಲ. ಹೊಸ ಶಾಸಕರನ್ನು ಅಭಿನಂದಿಸಲು ಬೆಂಬಲಿಗರು ಸಜ್ಜಾಗಿದ್ದಾರೆ. ಚುನಾವಣೆ ಮುಗಿದು ವಾರವಾದರೂ ಕೆಲವು ಶಾಸಕರು ತಮ್ಮ ಕ್ಷೇತ್ರಗಳಿಗೆ ಬರಲು ಸಾಧ್ಯವಾಗಿಲ್ಲ. ರಾಜಧಾನಿಯ ಬಿರುಸಿನ ರಾಜಕಾರಣದ ಕಾರಣ ಶಾಸಕರು ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಲು ಆಗಿಲ್ಲ. ಗೆದ್ದ ಶಾಸಕರಿಗೆ ಅಭಿನಂದನೆ ವಿಜಯೋತ್ಸವ ಆಚರಿಸಲು ಕಾರ್ಯಕರ್ತರಿಗೆ ಸಾಧ್ಯ ಆಗಿಲ್ಲ. ಶಾಸಕರು ಕ್ಷೇತ್ರಕ್ಕೆ ಮರಳಲು ಬುಧವಾರ ಕಳೆಯಬೇಕು. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ರಚನೆ ಖಚಿತವಾದ ಹಿನ್ನೆಲೆಯಲ್ಲಿ ಈ ಪಕ್ಷಗಳ ಶಾಸಕರು ಕಡ್ಡಾಯವಾಗಿ ರಾಜಧಾನಿಯಲ್ಲಿಯೇ ಉಳಿಯಬೇಕು ಎಂದು ಪಕ್ಷದ ನಾಯಕರು ಸೂಚನೆ ನೀಡಿದ್ದಾರೆ. ಬಿಜೆಪಿ ಸರ್ಕಾರ ರಚನೆ ಕೈಬಿಟ್ಟರುವ ಕಾರಣ ಈ ಪಕ್ಷದ ಶಾಸಕರಿಗೆ ಅಂತಹ ಒತ್ತಡ ಇಲ್ಲ.
ಅವರು ಕ್ಷೇತ್ರಗಳಿಗೆ ಬಂದು ಹೋಗಬಹುದಾಗಿದೆ. ಆದರೂ ಬದಲಾಗಬಹುದಾದ ರಾಜಕಾರಣದ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕರು ಸರ್ಕಾರ ರಚನೆಯವರೆಗೆ ರಾಜಧಾನಿಯಲ್ಲಿ ಲಭ್ಯ ಇರುವಂತೆ ತಿಳಿಸಲಾಗಿದೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಎಚ್ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗುವುದು ಖಚಿತವಾಗಿದ್ದು, ಸಿಎಂ ಪ್ರಮಾಣವಚನ ನಂತರ ಶಾಸಕರು ಕ್ಷೇತ್ರಕ್ಕೆ ಮರಳುತ್ತಾರೆ. ಕ್ಷೇತ್ರದ ಜನರಿಗೂ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಗಮನ ಇರುವ ಕಾರಣ ಶಾಸಕರು ಕ್ಷೇತ್ರಕ್ಕೆ ಬಂದಿಲ್ಲ ಎಂಬುದು ಗೊತ್ತಾಗಿದೆ. ಶಾಸಕರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲು ಕ್ಷೇತ್ರ ವ್ಯಾಪ್ತಿ ಬೆಂಬಲಿಗರು ತುದಿಗಾಲಲ್ಲಿ ನಿಂತಿದ್ದಾರೆ. ಅಭಿನಂದನೆ ಜೊತೆಗೆ ತಮ್ಮ ಗ್ರಾಮದ ಸಮಸ್ಯೆಗಳನ್ನು ಶಾಸಕರ ಗಮನಕ್ಕೆ ತಂದು ಬಗೆಹರಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಎಲ್ಲದಕ್ಕೂ ಬುಧವಾರ ಕಡಿಯಬೇಕು, ಆಮೇಲೆ ಶಾಸಕರನ್ನ ಕ್ಷೇತ್ರದಲ್ಲಿ ಕಾಣಬಹುದು ಎಂದು ಜನ ಸುಮ್ಮನಿದ್ದಾರೆ. ಮಲೇರಿಯಾ ಡೆಂಗ್ಯೂ ಜ್ವರ ಹರಡದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ತುಮಕೂರು ನಗರ ಪಾಲಿಕೆ ಮೇಯರ್ ಸುಧೀಶ್ವರ್ ಅಧಿಕಾರಿಗಳ ಸಭೆ ನಡೆಸಿದರು. ತುಮಕೂರಿನಲ್ಲಿ ಮಲೇರಿಯಾ ಡೆಂಗ್ಯೂ ಜ್ವರ ಹರಡದಂತೆ ಎಲ್ಲಾ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಮಹಾನಗರ ಪಾಲಿಕೆಯ ಮೇಯರ್ ಸುಧೀಶ್ವರ್ ಅವರು ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಮಳೆಗಾಲ ಆರಂಭವಾಗುತ್ತಿರುವ ಈ ಸಂದರ್ಭದಲ್ಲಿ ಸೊಳ್ಳಿಕಾಟ ಜಾಸ್ತಿಯಾಗುತ್ತಿದ್ದು ಮಾವಿನ ಹಣ್ಣು ಬರ್ಚರಿ ಮಾರಾಟದಿಂದಾಗಿ ಎಲ್ಲೆಡೆ ಸೊಳ್ಳೆ ನಾಣಗಳ ಹಾವಳಿ ಜಾಸ್ತಿಯಾಗಲಿದ್ದು ಇದರಿಂದಾಗಿ ಮಲೇರಿಯಾ ಡೆಂಗ್ಯೂ ಜ್ವರ ಕಾಣಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಇಂಜಿನಿಯರ್ಗಳು, ಹೆಲ್ತ್ ಇನ್ಸ್ಪೆಕ್ಟರ್ಗಳು ಹಾಗೂ ದಪೆದಾರ್ಗಳ ಸಭೆ ನಡೆಸಿದ ಮೇಯರ್ ಸುಧೀಶ್ವರ್ ಅವರು ಯಾವುದೇ ವಾರ್ಡ್ನಲ್ಲೂ ಮಲೇರಿಯಾ ಡೆಂಗ್ಯೂವಿನಿಂದ ಯಾರಾದರೂ ಮೃತಪಟ್ಟರೆ ಆ ವಾರ್ಡ್ನ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ದಪೆದಾರರವರನ್ನೇ ಹೊಣೆಗಾರರನ್ನಾಗಿ ಮಾಡುವುದಾಗಿ ಮೇಯರ್ ತಾಕೀತು ಮಾಡಿದರು. ಚರಂಡಿ ಹಳ್ಳಗಳಲ್ಲಿ ನೀರು ನಿಲ್ಲದಂತೆ ಸ್ವಚ್ಛ ಮಾಡಿಸುವ ಜೊತೆಗೆ ಕಸದ ರಾಶಿಗಳನ್ನು ಸ್ವಚ್ಛಗೊಳಿಸುವತ್ತ ಆಸಕ್ತಿ ವಹಿಸಬೇಕೆಂದು ದಪೆದಾರ್ಗಳಿಗೆ ಸೂಚಿಸಿದರು. ಲೈಸೆನ್ಸ್ ಪಡೆಯದ ಬಾರ್, ರೆಸ್ಟೋರೆಂಟ್, ಹೋಟೆಲ್, ಪಿಜಿಗಳ ಮೇಲೆ ಆಗಾಗ್ಗೆ ದಾಳಿ ನಡೆಸಿ ಸ್ವಚ್ಛತೆ ಕಾಪಾಡದ ಹಿನ್ನೆಲೆಯಲ್ಲಿ ನೋಟಿಸ್ ನೀಡುವ ಕಾರ್ಯಕ್ಕೆ ಮುಂದಾಗಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಾಳೆ ಏನಾದರೂ ವಾರ್ಡಿಂದ ಏನಾದ್ರೂ ಸಮಸ್ಯೆ ಬಂದು ಯಾರಿಗಾದ್ರೂ ಕಾಲೇ ಕಷ್ಟ ಅಡ್ಮಿಟ್ ಆಗೋರಂತ ಬಂದ್ರೆ ನಿಮ್ಮನ್ನು ನೇರವಾಗಿ ಹೊಣೆಗಾರಿಕೆ ಮಾಡ್ತೀವಿ. ನೀವೇನ್ ಮಾಡ್ತೀರಾ ಗೊತ್ತಿಲ್ಲ ನನಗೆ. ನೀವು ಮೆನ್ ಅವರೇ, ನಿಮ್ದು ಸೂಪರ್ವೈಸಿಂಗ್ ಕೆಲಸ ದಪ್ಪೆದಾರ ಇರ್ಬೋದು, ದಪ್ಪೆದಾರ ಕೆಲಸ ಮಾಡಬೇಕು, ಕ್ಲಿಯರ್ ಮಾಡಬೇಕು. ಒಂದು ಎರಡು ಸಣ್ಣ ಪುಟ್ಟದಕ್ಕೆ ನಾನು ತಲೆ ಕೆಡ್ಸ್ಕೊಳಲ್ಲ. ಸಾಲ ಮಕ್ಕಳು ಬಂದಾಗ ಯಾರು ಪ್ರಾಬ್ಲಮ್ಮು ನಿಮ್ದೇ? ಯಾವುದೋ ಒಂದು ಬೇರೆ ವಿಷಯಕ್ಕೆ ಏನಕ್ಕೋ ಜ್ವರ ಬಂದಿರುತ್ತೆ, ಅದನ್ನೆಲ್ಲ ನಿಮ್ಗೇನು ಹೊಣೆಗಾರಿಕೆ ಮಾಡಲ್ಲ ನಾನು. ಸಾಲ ಮಕ್ಕಿ ಆಗಿರೋದು ನನಗೆ ಆಗೋಯ್ತಪ್ಪ ಪೂರ ಅಂದಾಗ, ಇಲ್ಲ ಈ ಲೈನಿಂಗ್ ಆಯ್ತಪ್ಪ ಅಂದಾಗ ದಪ್ಪೆದಾರ ಕೂಡ ನೇರವಣೆ ಅಲ್ಲ. ಅದನ್ನ ನೀವು ಕ್ಲಿಯರ್ ಮಾಡ್ಕೊಬೇಕು. ಯಾವುದು ತೊಂದರೆ ಇಲ್ಲದಂಗೆ, ಪ್ಯಾಕೇಜ್ಗಳು ಇಲ್ದಂಗೆ, ಡ್ರೈನೇಜ್ಗಳೊಡೆ ಸೊಳ್ಳೆಗಳು ನಿಂತ್ಕೊಂಡಂಗೆ, ಹಳ್ಳ ತಿನ್ನೆತ್ತೋ ಸೊಳ್ಳೆಗಳು ನಿಂತ್ಕೊಂಡಂಗೆ, ಈ ಥರದ್ನ ನೀವು ಮಾಡ್ಕೊಂಡಲ್ಲ. ಔಷಧಿ ಹೊಡಿಬೇಕಾ? ಇಲ್ಲ ಗಿಡಗಳು ಏನಾದ್ರು ಬೆಳೆದಿರ್ತಾವ, ಗಿಡಗಳಿಗೆ ಕಿತ್ತಾಕೊಳೋದು, ಔಷಧಿ ಹೊಡಿಸೋದು, ಇಲ್ಲ ಬ್ಲೀಚಿಂಗ್ ಪೌಡರ್ ಹಾಕೋದು ಆ ಜಾಗಗಳಿಗೆ, ನಿಮ್ಗೆ ಏನು ಬೆದರಿಬೇಕು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕೇಳಬೇಕು. ಈ ಥರ ಅವರೇನೋ ನಾನು ನಿಮ್ಗೆ ಸ್ಪಂದಿಸ್ತಿಲ್ಲ ಅಂದರೆ ನೇರವಾಗಿ ನನ್ನ ನಂಬರ್ಗೆ ಫೋನ್ ಹೊಡಿಬೇಕು. ಸರ್, ಈ ಥರ ಯಾರು ಕೇಳ್ತಾರೆ ನನ್ನ ಔಷಧಿ ಇಲ್ಲ, ಈಗ ಏನೋ ಎಲ್ಲ ಆಯ್ತಾ ಬ್ಲೀಚಿಂಗ್ ಪೌಡರ್ ಎಲ್ಲ ಎಲ್ಲರಿಗೂ ಆಯ್ತಾ? ಐತೆ ದಪ್ಪೆದಾರ ಮಾತಾಡಬೇಕು ಮುಂದೆ ಮುಂದೆ ಐತೆನಾ? ಈ ಸಂದರ್ಭದಲ್ಲಿ ಸದಸ್ಯರಾದ ರಾಮಕೃಷ್ಣ, ಬಾಲಕೃಷ್ಣ, ಗಂಗಯ್ಯ, ಕೇಬಲ್ ಮಹೇಶ್, ಕರುಣಾನದ್ಯ ಮತ್ತಿತರರು ಪಾಲ್ಗೊಂಡಿದ್ದರು. ಕುಣಿಗಲ್ ಪುರಸಭೆಯ ವಾರ್ಷಿಕ ಹರಾಜು ಪ್ರಕ್ರಿಯೆಯಲ್ಲಿ ಅವ್ಯವಹಾರ ನಡೆದಿದೆ, ತನಿಖೆ ನಡೆಸುವಂತೆ ಮಾಜಿ ಅಧ್ಯಕ್ಷ ಕೆಎಲ್ ಹರೀಶ್ ಒತ್ತಾಯಿಸಿದ್ದಾರೆ. ಕುಣಿಕಲ್ ಪುರಸಭೆಯ ವಾರ್ಷಿಕ ಸುಂಕ ಹರಾಜು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷೆ ನಳಿನ ಹಾಗೂ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ಗೋಲ್ಮಾಲ್ ಮಾಡಿದ್ದಾರೆ. ಇದರಿಂದ ಪುರಸಭೆಗೆ 11 ಲಕ್ಷ ರೂಪಾಯಿ ಆದಾಯ ನಷ್ಟವಾಗಿದೆ ಎಂದು ಮಾಜಿ ಅಧ್ಯಕ್ಷ ಕೆಎಲ್ ಹರೀಶ್ ಆಪಾದಿಸಿದರು. ಕುಣಿಗಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. ಪುರಸಭೆಗೆ ಬಸ್ ನಿಲ್ದಾಣ, ಸಂತೆ ಮೈದಾನ ಹಾಗೂ ಸಾರ್ವಜನಿಕ ಶೌಚಾಲಯಗಳ ವಾರ್ಷಿಕ ಸುಂಕ ಹರಾಜಿನಿಂದ ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತದೆ. 2016-17 ಸಾಲಿನಲ್ಲಿ 45.26 ಲಕ್ಷ ರೂಪಾಯಿ, 2017-18 ಸಾಲಿನಲ್ಲಿ 50.89 ಲಕ್ಷ ರೂಪಾಯಿ ಆದಾಯ ಬಂದಿದ್ದರೆ ಈ ಸಾಲಿನಲ್ಲಿ ಕೇವಲ 44.06 ಲಕ್ಷ ರೂಪಾಯಿ ಆದಾಯ ಬಂದಿದೆ. ನಿಯಮಾವಳಿಗಳ ಪ್ರಕಾರ ಆದಾಯ ಏರಿಕೆ ಆಗಬೇಕು. ಆದರೆ ಪುರಸಭೆ ಅಧ್ಯಕ್ಷೆ, ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ಪುರಸಭೆಗೆ ನಷ್ಟ ಮಾಡಿದ್ದಾರೆ ಎಂದರು. 2018-19 ಸಾಲಿನ ಸುಂಕ ಹರಾಜು ಪ್ರಕ್ರಿಯೆ ಅನುಮಾನ ಮೂಡಿಸಿದೆ. ಬಸ್ ನಿಲ್ದಾಣ ಶೌಚಾಲಯ ನಿರ್ವಹಣೆ ಸುಂಕ ಹರಾಜನ್ನ ಲೋಕೇಶ್ ಎಂಬಾತ 10 ಲಕ್ಷಕ್ಕೆ ಕೂಗಿದ್ದಾರೆ. ಗುತ್ತಿಗೆಯನ್ನ 9.50 ಲಕ್ಷಕ್ಕೆ ಕೂಗಿದ ಸತೀಶ್ ಎಂಬುವವರಿಗೆ ನೀಡಲಾಗಿದೆ ಎಂದು ಕೆಎಲ್ ಹರೀಶ್ ಹೇಳಿದರು. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ದ ಕ್ರಮ ತೆಗೆದುಕೊಳ್ಳಬೇಕು, ಮರು ಹರಾಜು ಮಾಡಬೇಕು ಎಂದು ಒತ್ತಾಯಿಸಿದರು. 12 ಲಕ್ಷ ರೂಪಾಯಿ ವಂಚನೆ ಆಯಿತು. ಆ ವಂಚನೆ ಆಕೆ
ಮಾನ್ಯ ಅಧ್ಯಕ್ಷರ ಇದಕ್ಕೆ ನಿಯೋಗಣೆ ಆಗ್ತದೆ. ಅಧ್ಯಕ್ಷರ ಶಾಮೀಲಾಗಿ ಬೀಡುಗಾಲದಿಂದ ಶಾಮೀಲಾಗಿ ಹಣನ ಪಡ್ಕೊಂಡು ಹಣನ ಪೋತವೆ ಲಾಕ್ ಮಾಡ್ತವೆ. ಈ ಇದೇ ಮುನ್ ಈಗ ಬಚ್ಚಂಡು ಸುಲಭ ಶೌಚಾಲಯದಲ್ಲಿ 10 ಲಕ್ಷ ರೂಪಾಯಿಗೆ ಹಾಯ್ ಕೂತವೆ. ಅದೇ ದುಃಖ ಅದು 9 ಲಕ್ಷ ರೂಪಾಯಿ ದುಡ್ಡು ಕಟ್ಟಿಕೊಂಡು ಇದ್ರ ಜೊತೆಗೆ ಸಂಜೆ ಮೈನ ಅಂದರೆ ವರ್ಷಕ್ಕೆ 32 ರೂಪಾಯಿಗೆ ಆಯ್ತ ಅಜ್ಜತ್ತು ಬೇಕಾದವಾಗೆ ಪುಡ್ಕೊಡ್ತವೆ. ಇದರಲ್ಲಿ ಸಮಗ್ರವಾಗಿ ತನಿಖೆ ಆಗಬೇಕು. ಏನು ಪೋದಬೇಕು 12 ರೂಪಾಯಿ ಲಾತಾಗಿದೆ. ಇದು ಅಜ್ಜತ್ತು ಮತ್ತು ಅಧಿಕಾರಿಗಳು ಬೇಜವಾಬ್ದಾರಿ. ಅಜ್ಜತ್ತು ನಿಯೋಗಣೆ ಆಯ್ತವೆ. ಅಜ್ಜತ್ತು ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಈ ಹಣನ ಪೋದಬೇಕು ರೀತಿಯಲ್ಲಿ ಬರಬೇಕು. ಇದು ತನಿಖೆ ಆಗಬೇಕು. ನಾನು ಮನವಿ ಮಾಡಿಕೊಳ್ತೇನೆ. ಪುರಸಭೆ ಸದಸ್ಯರಾದ ಅನ್ವರ್ ಪಾಷಾ, ಐಶಾಬ್ ಸುದ್ದಿಗೋಷ್ಠಿಯಲ್ಲಿದ್ದರು. ಇಲ್ಲಿಗೆ ಈ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗೆ ತಪ್ಪದೆ ವೀಕ್ಷಿಸಿ ಈ ಡಿಜಿಟಲ್.